अंबिका ಫ್ರೆಂಡ್ಸ್ ನೋಡ್ತಾ ಇದ್ದೀರಾ ಸ್ಯಾಮ್ಸಂಗ್ ಗ್ಯಾಲಕ್ಸಿ A13 ಬ್ಲ್ಯಾಕ್ ಕಲರು RGB 128GB ಇಂಟರ್ನಲ್ ಮೆಮೊರಿಯನ್ನು ಹೊಂದಿರುವಂಥದ್ದು. ಈ ಒಂದು ಸ್ಯಾಮ್ಸಂಗ್ ಗ್ಯಾಲಕ್ಸಿ A13 ಮೊಬೈಲನ್ನು ಇವತ್ತು ಅನ್ಬಾಕ್ಸ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತು ಲೋನ್ ಅವೈಲೇಬಲ್ ಕೂಡ ಇದೆ ನಮ್ಮ ಹತ್ರ. ಸ್ಯಾಮ್ಸಂಗ್ ಎಲ್ಲ ಮೊಬೈಲ್ ಮೇಲೆ ಲೋನ್ ಮೇಲೆ ಕೊಡ್ತಾ ಇದ್ವಿ EMI ಮುಖಾಂತರ. ಜಸ್ಟ್ ನೀವು ಡೌನ್ ಪೇಮೆಂಟ್ 0 ಡೌನ್ ಪೇಮೆಂಟ್ ಮುಖಾಂತರ ಕೂಡ ಕೊಡಲಾಗ್ತಾ ಇದೆ. ಆಫರ್ಸ್ ಮೇಲೆ ಮಿನಿಮಮ್ ಡೌನ್ ಪೇಮೆಂಟ್ ಅಂತ ಎಷ್ಟಿರುತ್ತೆ ಅದ್ರ ಮೇಲೆ ನಿಮಗೆ ಕೊಡಲಾಗ್ತಾ ಇದೆ. ನೋಡಿ ಈ ರೀತಿಯಾಗಿ ಸ್ಯಾಮ್ಸಂಗ್ ಗ್ಯಾಲಕ್ಸಿ A13 ರಿಯರ್ ಒಳಗಡೆ ಒಂದು ಫ್ಯೂಚರನ್ನು ಕೊಟ್ಟಿರ್ತಾರೆ, ಏನೆಲ್ಲ ಫ್ಯೂಚರ್ ಇದೆ ಅಂತ. ಪರ್ಚೇಸ್ ಮಾಡುವಾಗ ಸೀಲ್ ಬ್ರೋಕನ್ ಸೀಲ್ ಆಗಿರಬಾರ್ದು, ಸರಿಯಾಗಿ ಒಂದು ಕಡೆ ನೋಡಿಕೊಂಡು ಮೊಬೈಲನ್ನು ಪರ್ಚೇಸನ್ನು ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ರೀತಿಯಾಗಿದೆ ಈ ಗ್ಯಾಲಕ್ಸಿ A13 ಮೊಬೈಲು. ಇದರ ಆನ್ಲೈನ್ ಪ್ರೈಸ್ ಬಂದು 16,500 ರೂಪಾಯಿ ಆಗುತ್ತೆ. ಫ್ಲಿಪ್ಕಾರ್ಟಲ್ಲೂ ಕೂಡ ಅಷ್ಟೇ ಇದೆ, ನಮ್ಮ ಸ್ಟೋರಲ್ಲೂ ಕೂಡ ಅಷ್ಟೇ ನಿಮಗೆ ಬೆಲೆಗೆ ಕೊಡಲಾಗ್ತಾ ಇದೆ. ಹೆಚ್ಚಿನ ಮಾಹಿತಿ ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೇನೆ, ಕಾಂಟ್ಯಾಕ್ಟ್ ಮಾಡಿ. ಇವಾಗ ಅನ್ಬಾಕ್ಸ್ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಬ್ಲ್ಯಾಕ್ ಕಲರು ತುಂಬಾ ಚೆನ್ನಾಗಿದೆ. ಈ ಒಂದು ಮೊಬೈಲ್ ವಿಷಯ ಏನಪ್ಪ ಅಂದರೆ, ಇದಕ್ಕೆ 4 ಕ್ಯಾಮ್ರಾವನ್ನು ಕೊಟ್ಟಿದ್ದಾರೆ. 50 MP + 5 MP + 2 MP 2 MP ಕೊಟ್ಟಿದ್ದಾರೆ. 55 to 2 MP ಅನ್ನು ಮಾಡಿದ್ದಾರೆ. ಫ್ರಂಟ್ 8 MP ಕೂಡ ಕೊಟ್ಟಿದ್ದಾರೆ ಮತ್ತು 5000 mAh ಬ್ಯಾಟ್ರಿಯನ್ನು ಒಳಗೊಂಡಿದೆ. ನೋಡಿ ಈ ರೀತಿಯಾಗಿ ಮೊಬೈಲ್ ಇದೆ. ಬ್ಯಾಟ್ರಿ ಒಂದು ಒಳ್ಳೆ ಬ್ಯಾಟ್ರಿ ಬ್ಯಾಕಪ್ ಅಂತ ಹೇಳಿ ಸ್ನೇಹಿತರೆ. 5000 mAh ಬ್ಯಾಟ್ರಿಯನ್ನು ಹೊಂದಿದೆ ಇದು. ಮತ್ತು ಇದರಲ್ಲಿ 6.6 ಇಂಚ್ ಫುಲ್ HD ಪ್ಲಸ್ ಡಿಸ್ಪ್ಲೇಯನ್ನು ಹೊಂದಿರುವಂಥ ಸ್ನೇಹಿತರೆ. 6.6 ಇಂಚ್ ಫುಲ್ HD ಪ್ಲಸ್ ಡಿಸ್ಪ್ಲೇಯನ್ನು ಹೊಂದಿರುವಂಥದ್ದು. ಅವಾಗಲೇ ಹೇಳಿದ್ದೀನಿ ನಿಮಗೆ 50 MP + 2 MP + 2 MP + 5 MP ಅಂತ ಕೂಡ ಕ್ಯಾಮ್ರಾ ಕೊಟ್ಟಿದ್ದಾರೆ. ಕ್ಯಾಮ್ರಾ ಸೆಟಪ್ ತುಂಬಾ ಚೆನ್ನಾಗಿದೆ. ಬ್ಲ್ಯಾಕ್ ಕಲರಲ್ಲಿ ಗ್ಲಾಸ್ ಫಿನಿಶ್ ಇದೆ. ಹಿಂದುಗಡೆ ಗ್ಲಾಸಿ ಮೆಟಲನ್ನು ಒಳಗೊಂಡಿದೆ. ಬ್ಲ್ಯಾಕ್ ಕಲರ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಮೊಬೈಲಲ್ಲಿ ಬ್ಲ್ಯಾಕ್ ಕಲರೇ ತೊಗೋಬೇಕು, ತುಂಬ ಚೆನ್ನಾಗಿರುತ್ತೆ ಲುಕ್ಕು. ನೋಡಿ ಕೆಳಗಡೆ ಟೈಪ್ ಸಿ ಚಾರ್ಜರನ್ನು ಕೊಟ್ಟಿದ್ದಾರೆ. ಚಾರ್ಜಿಂಗ್ ಟೈಪ್ ಸಿ ಮತ್ತು ಸ್ಪೀಕರು ಮತ್ತು ಒಂದು ಆಡಿಯೋ ಜಾಕನ್ನು ಕೂಡ ಕೊಟ್ಟಿದ್ದಾರೆ. ಇಷ್ಟು ಕೆಳಗಡೆಯನ್ನು ಕೊಡಲಾಗಿದೆ. ಫೋನ್ ಬಾಕ್ಸಲ್ಲಿ ಅಡಾಪ್ಟರ್ ಮತ್ತು USB ಟೈಪ್ ಸಿ ಕೇಬಲನ್ನು ಕೊಟ್ಟಿದ್ದಾರೆ ಮತ್ತು ಒಂದು ಬ್ಯಾಕ್ ಕವರನ್ನು ಕೂಡ ಕೊಡಲಾಗ್ತಾ ಇದೆ. ನೋಡಿ ರೈಟ್ ಸೈಡಲ್ಲಿ ಕೂಡ ವಾಲ್ಯೂಮ್ ಅಪ್ಪು ಡೌನು ಮತ್ತು ಪವರ್ ಬಟನ್ನು ಕೂಡ ರೈಟ್ ಸೈಡಲ್ಲಿ ಒಂದು ಕೊಡಲಾಗಿದೆ. ಮೊಬೈಲ್ನ ರೈಟ್ ಸೈಡಲ್ಲಿ ಕೂಡ ಕೊಟ್ಟಿದ್ದಾರೆ ಮತ್ತು ರೈಟ್ ಸೈಡಲ್ಲಿ ಫಿಂಗರ್ ಪ್ರಿಂಟನ್ನು ಕೂಡ ಕೊಡಲಾಗಿದೆ. ರೈಟ್ ಸೈಡಲ್ಲಿ ಒಂದು ಫಿಂಗರ್ ಪ್ರಿಂಟನ್ನು ಮಾಡಿದ್ದಾರೆ. ಡಿಸ್ಪ್ಲೇ ಫಿಂಗರ್ ಪ್ರಿಂಟ್ ಇಲ್ಲ, ಇದು ಸೈಡಿಗೆ ಫಿಂಗರ್ ಪ್ರಿಂಟನ್ನು ಕೊಟ್ಟಿದ್ದಾರೆ. ಮತ್ತು ಲೆಫ್ಟ್ ಸೈಡಲ್ಲಿ ಕೂಡ ಸಿಮ್ ತೆಗೆಯೋದು ಹಾಕೋದು ಕೂಡ ಲೆಫ್ಟ್ ಸೈಡಲ್ಲಿ ಕೂಡ ಕೊಟ್ಟಿದ್ದಾರೆ. ಮೇಲ್ಗಡೆ ಏನೂ ಇರುತ್ತಿಲ್ಲ ನೋಡಿ, ಈ ರೀತಿಯಾಗಿ ಮೇಲ್ಗಡೆ ಇದೆ. ಕೆಳಗಡೆ ಚಾರ್ಜಿಂಗ್ ಸ್ಪೀಕರ್ ಎಲ್ಲ ಕೆಳಗಡೆ ಕೊಟ್ಟಿದ್ದಾರೆ. ಫೋನ್ ಇವಾಗ ಆನ್ ಮಾಡಿದ್ದೀನಿ. ಒಂದು ಒಳ್ಳೆಯ ಫೋನ್ ಅಂತ ಹೇಳ್ಬೋದು ಸ್ಯಾಮ್ಸಂಗ್. ಇದರಲ್ಲಿ ಒಂದು ಮಿಡ್ ರೇಂಜಲ್ಲಿ ಒಂದು ಒಳ್ಳೆಯ ಫೋನು. 6GB ಕೂಡ 8GB ಕೂಡ ಇದರಲ್ಲಿ ಬರುತ್ತೆ. ಅದು ಪ್ರೈಸ್ ಕೂಡ ಬೇರೆ ಆಗುತ್ತೆ. ಮತ್ತು ಬಾಕ್ಸಲ್ಲಿ ನೋಡಿ ಅಡಾಪ್ಟರನ್ನು ಕೂಡ ಕೊಟ್ಟಿದ್ದಾರೆ. ಇದು ಕೂಡ ಒಂದು ಫಾಸ್ಟ್ ಚಾರ್ಜರ್ ಅಂತಲೇ ಹೇಳ್ಬೋದು. ಮತ್ತು ಬಾಕ್ಸಲ್ಲಿ ಸಿಮ್ ಇಜೆಕ್ಷನ್ ಪಿನ್ನನ್ನು ಕೂಡ ಕೊಟ್ಟಿರ್ತಾರೆ. ಮತ್ತು USB ಇದು ಕೇಬಲ್ ನೋಡಿ, ಟೈಪ್ ಸಿ USB ಕೇಬಲ್ ಇದು. ಅದು ಬಿಟ್ಟರೆ ಮತ್ತೆ ಏನೂ ಬರೋದಿಲ್ಲ ಬಾಕ್ಸಲ್ಲಿ. ನೋಡಿ ಈ ರೀತಿಯಾಗಿದೆ ಅಡ್ಯಾಪ್ಟರ್, ಇದು ಚಾರ್ಜಿಂಗ್ ಅಡ್ಯಾಪ್ಟರ್. ಮತ್ತು ಒಂದು ಬ್ಯಾಕ್ ಕವರನ್ನು ಕೂಡ ಕೊಡಲಾಗ್ತಾಯಿದೆ. ಆ್ಯಕ್ಚುಲಿ ನಮ್ಮ ಕಡೆಯಿಂದ ಒಂದು ಶಾಪ್ ಕಡೆಯಿಂದ ಬ್ಯಾಕ್ ಕವರನ್ನು ಕೂಡ ಇನ್ಬಿಲ್ಟ್ ಆಗಿ ಕಂಪನಿಯಿಂದ ಬರೋದಿಲ್ಲ ಬ್ಯಾಕ್ ಕವರನ್ನು. ನಮ್ಮ ಒಂದು ಮೊಬೈಲ್ ಇದು ಒಂದು ಶಾಪ್ನಲ್ಲಿ ಮೊಬೈಲ್ ತೊಗೊಂಡ್ರೆ ನಿಮಗೆ ಒಂದು ಬ್ಯಾಕ್ ಕವರನ್ನು ಫ್ರೀಯಾಗಿ ಕೊಡ್ತೀವಿ. ಮತ್ತು ಮೇಲ್ಗಡೆ ಒಂದು ಸ್ಕ್ರೀನ್ ಗಾರ್ಡ್ ಏನಿರುತ್ತಲ್ಲ, ಡಿಸ್ಪ್ಲೇ ಸೈಡ್ ಪ್ರೊಟೆಕ್ಟರ್, ಅದೊಂದು ಸ್ಕ್ರೀನ್ ಗಾರ್ಡನ್ನು ಕೂಡ ನಿಮಗೆ ಹಾಕಿಯನ್ನು ಕೊಡಲಾಗ್ತಾಯಿದೆ. ಹೆಚ್ಚಿನ ಮಾಹಿತಿ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಮೊಬೈಲ್ ಬೇಕಂದರೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೂಡ ನಂಬರನ್ನು ಕೊಟ್ಟಿರ್ತೀನಿ. ಆ ಒಂದು ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ಮಾಹಿತಿಯನ್ನು ಪಡ್ಕೋಬೋದು, ಮೊಬೈಲನ್ನು ಪಡ್ಕೋಬೋದು ಅಂತ ಹೇಳ್ತಾರೆ ಸ್ನೇಹಿತರೆ. ಇದಿಷ್ಟು ಈ ಒಂದು ಸ್ಯಾಮ್ಸಂಗ್ ಗ್ಯಾಲಕ್ಸಿ A13 ಮೊಬೈಲ್ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀನಿ. ಈ ಒಂದು ಮಾಹಿತಿ ನಿಮಗೆ ಉಪಯುಕ್ತ ಆಗಿದೆ ಅಂತ ಅಂದ್ಕೊತೀನಿ. ಹೆಚ್ಚಿನ ಮಾಹಿತಿ ಇಲ್ಲಿ ಕಾಣ್ತಿರುವ ಒಂದು ಮೊಬೈಲ್ ನಂಬರ್ಗೆ ನೀವು ಕರೆಯನ್ನು ಮಾಡಿ ಅಂತ ಹೇಳ್ತಾ, ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ಥರ ಇನ್ನೊಂದು ಮೊಬೈಲ್ನೊಂದಿಗೆ ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮ್ಮ ವೀಡಿಯೋಸನ್ನು ನೋಡ್ತಾ ಇರಿ, ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಥ್ಯಾಂಕ್ಸ್ ಫಾರ್ ದ ವಾಚಿಂಗ್. जिस व्यक्ति से बात कर रहे हैं उन्होंने आपके कॉल को होल्ड पर रखा है, कृपया लाइन पर